14/3/2019 ಗುರುವಾರ. ಸೂರ್ಯೋದಯ ಬೆಳಗ್ಗೆ 6:26, ಸೂರ್ಯಾಸ್ತ ಸಂಜೆ 6:26, ಚಂದ್ರೋದಯ ಬೆಳಗ್ಗೆ 11:54, ಚಂದ್ರಾಸ್ತ ರಾತ್ರಿ 1:04. ರಾಹುಕಾಲ ಮಧ್ಯಾಹ್ನ 1:57 3:27 ಯಮಕಂಟಕ ಕಾಲ ಬೆಳಗ್ಗೆ 6:27 7:57. ಶುಭ ಮುಹೂರ್ತ ಮಧ್ಯಾಹ್ನ 12:03 12:51. ದುರ್ಮುಹೂರ್ತ ಬೆಳಗ್ಗೆ 10:27 11:15. ಈ ದಿನದ ವಿಶೇಷ: ಉತ್ತಮವಾದ ವಿದ್ಯಾಭ್ಯಾಸಕ್ಕಾಗಿ ಗುರುಪಾದಕ ಪೂಜೆಗೆ ಪ್ರಶಸ್ತವಾದ ದಿನವಾಗಿದೆ. ದಿನ ಭವಿಷ್ಯ: ಮೇಷರಾಶಿ, ಸ್ನೇಹಿತರ ಕಷ್ಟದಲ್ಲಿ ಭಾಗಿಯಾಗಬೇಕಾದ ಸಂಭವ, ಅದ್ಭುತ ಕಲಾವಿದರೊಂದಿಗೆ ನಟನೆಗೆ ಆಹ್ವಾನ, ಆರೋಗ್ಯದಲ್ಲಿ ಸುಧಾರಣೆ, ಮಾತಿನಲ್ಲಿ ಹಿಡಿತವಿರಲಿ. ವೃಷಭ ರಾಶಿ, ಚಿಂತೆಗಳು ದೂರವಾಗುವ ಸಂಭವ, ಕ್ರೀಡಾ ಕ್ಷೇತ್ರದಲ್ಲಿ ಉತ್ತಮ ಅವಕಾಶ, ಆಹಾರ ವ್ಯತ್ಯಾಸದಿಂದ ಸ್ವಲ್ಪ ಅನಾರೋಗ್ಯದ ಸೂಚನೆ, ವಿವಾಹ ಕಾರ್ಯದಲ್ಲಿ ಯಶಸ್ವಿ. ಮಿಥುನ ರಾಶಿ, ಅಸಂಬದ್ಧ ಮಾತು ವಿರೋಧ ತರಲಿದೆ, ಮಗನ ಭವಿಷ್ಯದ ಬಗ್ಗೆ ಯೋಚನೆ, ಮನೆ ಬದಲಾವಣೆ ಮಾಡುವ ಸಂಭವ, ವಿದ್ಯಾಭ್ಯಾಸದಲ್ಲಿ ಮುನ್ನಡೆ. ಕಟಕ ರಾಶಿ, ಪ್ರಾಮಾಣಿಕ ಪ್ರಯತ್ನ ನಿಮಗೆ ಜಯ ತರಲಿದೆ, ವಿವಿಧ ಮೂಲಗಳಿಂದ ಧನಾಗಮ, ಸಂತಸ ಪಡುವ ವಿಚಾರ ಕೇಳಲಿದ್ದೀರಿ, ಶುಭ ಕಾರ್ಯದ ವ್ಯವಸ್ಥೆ ಮಾಡಲಿದ್ದೀರಿ. ಸಿಂಹರಾಶಿ, ಗೃಹೋಪಯೋಗಿ ವಸ್ತುಗಳ ಖರೀದಿ, ಆತ್ಮೀಯ ಬಂಧುಗಳ ಆಗಮನ ಸಂತಸ, ವಿದೇಶ ಪ್ರಯಾಣ ರದ್ದಾಗುವ ಸಂಭವ, ಸಣ್ಣ ವಿಚಾರ ತೀವ್ರವಾದ ಅಸಮಾಧಾನ. ಕನ್ಯಾ ರಾಶಿ, ನಿಮ್ಮ ಮುಂದಾಳತ್ವದಲ್ಲಿ ದೈವ ಕಾರ್ಯ ನಡೆಯಲಿದೆ, ಅನಿರೀಕ್ಷಿತ ಉದ್ಯೋಗ ಅವಕಾಶ, ಮನೆ ಖರೀದಿಸುವ ಬಗ್ಗೆ ಸಮಾಲೋಚನೆ, ಆದಾಯ ಮೂಲದಲ್ಲಿ ಹೆಚ್ಚಳ. ತುಲಾರಾಶಿ, ಮಕ್ಕಳ ಅಭಿವೃದ್ಧಿಯಿಂದ ಸಂತಸ, ನದಿ ಸ್ನಾನದ ಯೋಗವಿದೆ, ಬರಬೇಕಾದ ಹಣ ಬರಲಿದೆ, ಅನಗತ್ಯ ವಿಚಾರದಲ್ಲಿ ಚಿಂತೆ ಕಾಡಲಿದೆ. ವೃಶ್ಚಿಕ ರಾಶಿ, ಮಾನಸಿಕ ಆರೋಗ್ಯದಲ್ಲಿ ಏರಿಳಿತ, ಹಣಕಾಸಿನ ಮುಗ್ಗಟ್ಟಿನಿಂದ ಬೇಸರ, ಉನ್ನತ ಅಧಿಕಾರಕ್ಕೆ ಪ್ರಯತ್ನ, ಶುಭ ಕಾರ್ಯದ ಪ್ರಯತ್ನ ವಿಳಂಬ. ಧನಸು ರಾಶಿ, ಕಾರ್ಮಿಕರ ಗೈರು ಉತ್ಪಾದನೆಯಲ್ಲಿ ಹಿನ್ನಡೆ, ದಕ್ಷಿಣ ದಿಕ್ಕಿಗೆ ಪ್ರಯಾಣ ಕಾರ್ಯ ಹಾನಿ, ತಂದೆಯ ಆಸ್ತಿ ಸಿಗಲಿದೆ, ಮಗನಿಗೆ ವಧು ನಿಶ್ಚಯ ಮಾಡಲಿದ್ದೀರಿ. ಮಕರ ರಾಶಿ, ವಿದ್ಯಾರ್ಥಿಗಳಿಗೆ ಶುಭ ದಿನವಾಗಿದೆ, ಅಚಾತುರ್ಯದಿಂದ ಧನವ್ಯಯ, ವಿದೇಶಿ ವ್ಯಾಪಾರದ ಬಗ್ಗೆ ಚಿಂತನೆ, ಆಭರಣದ ಕೊಡುಗೆ ಬರಲಿದೆ. ಕುಂಭರಾಶಿ, ಸಂತಾನಕ್ಕಾಗಿ ಚಿಕಿತ್ಸೆ ಫಲಕಾರಿಯಾಗಲಿದೆ, ಉಪನ್ಯಾಸ ವೃತ್ತಿಯಲ್ಲಿ ಧನಾಗಮ, ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸುವ ಬಗ್ಗೆ ಚಿಂತನೆ, ಸರ್ಕಾರಿ ಕಚೇರಿಯಲ್ಲಿ ಕಾರ್ಯ ಸಾಧನೆ ಸಾಧ್ಯತೆ. ಮೀನರಾಶಿ, ನೀರಿಗಾಗಿ ಪ್ರಯತ್ನ ಯಶಸ್ವಿಯಾಗಲಿದೆ, ಸಂಗಾತಿಯೊಂದಿಗೆ ಮನಸ್ತಾಪ ಪರಿಹಾರ, ವಿದೇಶ ಪ್ರಯಾಣ ಸಂತಸ, ಸದ್ಗುರುಗಳ ದರ್ಶನದಿಂದ ಶುಭವಾಗಲಿದೆ.